18 ದಾಟಿದ್ರೆ ಕಣ್ಣಿಗೆ ಕೊತ್ತು ಕತ್ತಲೆ ಕೂಪದಲ್ಲಿರೋ ಕುಟುಂಬ ಇದೇನು ಸರ್ಪಶಾಪನ ಇದುವೇ ಈ ಹೊತ್ತಿನ ವಿಶೇಷ ಆರಿದ ಬೆಳಕು ಇದು ನಿಮಗೆ ವಿಚಿತ್ರ ಅನ್ಸಿದ್ರೂ ಕೂಡ ಸತ್ಯ ಮನೆಯ ಗಂಡು ಮಕ್ಕಳು 18 ವರ್ಷ ದಾಟಿದ ಮೇಲೆ ದೃಷ್ಟಿ ಕಳೆದುಕೊಳ್ಳುತ್ತಾರೆ ಅವರ ಬಾಳು ಅಂಧಕಾರದಲ್ಲಿ ಮುಳುಗುತ್ತೆ ಹುಟ್ಟಿನಿಂದ ಕಾಣ್ತಾ ಇದ್ದ ಕಣ್ಣು ವಯಸ್ಸಿಗೆ ಬಂದ ಮೇಲೆ ಕಾಣೋದಿಲ್ಲ ಇಂತಹ ಅಪರೂಪದ ಪ್ರಕರಣಕ್ಕೆ ಸಾಕ್ಷಿಯಾಗಿರೋದು ಮೈಸೂರು ಜಿಲ್ಲೆ ಹೆಚ್ಡಿ ಕೋಟೆ ತಾಲೂಕಿನ ಭೀಮನಹಳ್ಳಿ ಗ್ರಾಮ ಇದು ಮೈಸೂರು ಜಿಲ್ಲೆ ಹೆಚ್ಡಿ ಕೋಟೆ ತಾಲೂಕಿನ ಭೀಮನಹಳ್ಳಿ ಈ ಊರಿನಲ್ಲಿ ಕಣ್ಣೀರಿನಲ್ಲಿ ಕೈ ತುಳಿತಾ ಇರೋ ಒಂದು ಕುಟುಂಬ ಇದೆ ಅಲ್ಲಿರುವ ಸದಸ್ಯರು ಪ್ರಪಂಚದ ಸೌಂದರ್ಯ ನೋಡೋ ಮೊದಲೇ ಕತ್ತಲೆಯ ಕೂಪಕ್ಕೆ ಬೀಳ್ತಾರೆ ಬದುಕು ಬರಡಾಗುತ್ತೆ ಭವಿಷ್ಯ ಅಂಧಕಾರದಲ್ಲಿ ಮುಳುಗಿ ಹೋಗುತ್ತೆ ನಾವು ಹೇಳ್ತಾ ಇರೋ ಸ್ಟೋರಿ ಕಣ್ಣು ಕಳೆದುಕೊಳ್ತಾ ಇರೋ ಕುಟುಂಬದ್ದು ಹೀಗೆ ಇಳಿ ವಯಸ್ಸಿನಲ್ಲೂ ಕಣ್ಣೀರಾಗ್ತಾ ಇರೋ ಈ ವೃದ್ಧ ಜೀವದ ಕೊರಗು ಒಂದೆರಡಲ್ಲ ಈ ಪಾರ್ವತಮ್ಮನ ಹೊಟ್ಟೆಯಲ್ಲಿ ಹುಟ್ಟಿದ ನಾಲ್ಕು ಗಂಡು ಮಕ್ಕಳು ಅಂಧರಾಗಿದ್ದಾರೆ ಪತಿ ಬಾರದ ಲೋಕಕ್ಕೆ ಹೋಗಿ ಹಲವು ವರ್ಷಗಳೇ ಕಳೆದಿವೆ ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ ಬಡ ಕುಟುಂಬದ ಈ ಮೂರು ಮಂದಿ ಅಂಧರು ಈ ಪಾರ್ವತಮ್ಮನ ಮಕ್ಕಳು ಹುಟ್ಟುವಾಗ ಎಲ್ಲರಂತೆ ಕಣ್ಣು ಕಾಣಿಸುತ್ತಿದ್ದ ಇವರಿಗೆ ಬೆಳೆಯುತ್ತಾ ಬೆಳೆಯುತ್ತಾ ಕಣ್ಣು ಮಂಚಾಗಿ 18 ವರ್ಷ ತುಂಬಿದ ಮೇಲೆ ಸಂಪೂರ್ಣ ಕುರುಡರಾಗಿದ್ದಾರೆ ರಾತ್ರಿಗಳೆಲ್ಲ ಸುಖದ ಕನಸುಗಳಾಗಿ ಮತ್ತೆ ಹಗಲುಗಳೆಲ್ಲ ದುಃಖದ ನೆನಪುಗಳಾಗಿ ಚಿಕ್ಕಂದಿನಲ್ಲಿ ಎಲ್ಲವನ್ನೂ ನೋಡುತ್ತಾ ಕಲಿಯುತ್ತಾ ಇದ್ದ ಬಸವಾರಾಧ್ಯ ರುದ್ರಾರಾಧ್ಯ ವೆಂಕಟೇಶ ಆರಾಧ್ಯ ಹಾಗೂ ರಮೇಶ ಆರಾಧ್ಯ ಬೆಳೆಯುತ್ತಾ ಕಣ್ಣು ಕಾಣದಾಗಿ ಸಂಪೂರ್ಣ ಅಂಧರಾಗಿದ್ದಾರೆ ಎಲ್ಲರಂತೆ ಶಾಲೆ ಓದು ಆಟ ಪಾಠ ಅಂತಿದ್ದ ಇವರು ವಯಸ್ಸಿಗೆ ಬಂದ ಮೇಲೆ ಕಣ್ಣೇ ಕಾಣದಾಗಿದ್ದಾರೆ ಇದು ವಿಚಿತ್ರ ಅನ್ಸದ್ರೂ ಕಟು ಸತ್ಯ ಪಾಪದ ಎತ್ತಿನ ಬಂಡಿಯ ಚಕ್ಕಡಿಯಾಗಿ ಈ ಕಾಲವೆಂಬ ಕೈಯಲ್ಲಿ ತಕ್ಕಡಿಯಾಗಿ ನಾವು ನಾಲ್ಕನೇ ಕ್ಲಾಸು ಐದನೇ ಕ್ಲಾಸು ಓದುವಾಗ ಸುಮಾರಾಗಿ ಕಾಣಿಸ್ತಾ ಇತ್ತು ಒಂಬತ್ತು ಹತ್ತನೇ ತರಗತಿ ಓದೋಷ್ಟರಲ್ಲಿ ಫುಲ್ ಕಾಣಿಸ್ದಂಗೆ ಆಯಿತು ನಾವು ಓದೋದು ಬಿಟ್ಬಿಟ್ಟು ಇದೇ ರೀತಿ ನಾಲ್ಕು ಜನಕ್ಕೂ ಆಯಿತು ಇದರಿಂದ ಈ ಜೀವನ ಸಾಗಿಸೋದು ತುಂಬ ಕಷ್ಟ ಆಯಿತು ಹಿರಿಕರೆಲ್ಲ ಸೇರಿ ನಮಗೆ ಮದುವೆ ಮಾಡಿದ್ರು ಆದರೆ ಇನ್ನು ಎಂಟರೆ ಗೇಯ್ಕೊಂಬಂದು ನಮಗೆ ಆಗ್ತಾಯಿದ್ದಾರೆ ಸರ್ಕಾರ ಕಡೆಯಿಂದ ಯಾವ ಸೌಲಭ್ಯವೂ ಸಿಗ್ತಾ ಇಲ್ಲ ನಮಗೆ 1,000 ರೂಪಾಯಿ ಇದು ಮಾತ್ರ ಕಳಿಸ್ತಾ ಇದ್ದಾರೆ ಅದಷ್ಟರಲ್ಲಿ ಜೀವನ ಕಳೀತಾ ಇದ್ದೀವಿ ಸರ್ ನಾವು ಕಡು ಬಡವರಾದರೂ ಇವರು ಹೋಗದ ಆಸ್ಪತ್ರೆ ಇಲ್ಲ ಕೊಡಿಸದ ಚಿಕಿತ್ಸೆ ಇಲ್ಲ ಇಷ್ಟಾದರೂ ವೈದ್ಯರು ಕಣ್ಣು ಬರೋದಿಲ್ಲ ಅಂತ ಹೇಳಿರೋದು ಇವರನ್ನ ಕಂಗೆಡಿಸಿದೆ ಚಿಕಿತ್ಸೆಗಾಗಿಯೇ ಸಾಲ ಮಾಡಿ ಅಣ್ಣ ರಮೇಶ ಆರಾಧ್ಯ ಕಳೆದ ವರ್ಷ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಇನ್ನುಳಿದ ಮೂರು ಮಂದಿಗೆ ತನ್ನ ಹೆಂಡತಿಯರೇ ಆಸರೆ ಈ ನಡುವೆ ಇವರ ತಂಗಿಯ ಮಗನಿಗೆ 18 ವರ್ಷ ತುಂಬುತ್ತಿದ್ದು ಸ್ವಲ್ಪ ಕಣ್ಣಿನ ತೊಂದರೆ ಅನುಭವಿಸ್ತಾ ಇದ್ದಾರೆ ಇದು ಕುಟುಂಬದಲ್ಲಿರುವ ಇನ್ನುಳಿದ ಗಂಡು ಮಕ್ಕಳ ಆತಂಕಕ್ಕೆ ಕಾರಣವಾಗ್ತಿದೆ ಸದ್ಯ ಮನೆಗೆ ಹಾಗೂ ಯಜಮಾನರಿಗೆ ಅವರ ಹೆಂಡತಿಯರೇ ಆಸರೆ ಅವರೇ ಸೇವಕಿಯರಾಗಿದ್ದಾರೆ ತಮ್ಮ ಹೆಂಡತಿಯರು ಕೂಲಿ ಮಾಡಿ ತಂದರೆ ಊಟ
ಇಲ್ಲವಾದ್ರೆ ಉಪವಾಸ. ಒಂದೆಡೆ ಕುಟುಂಬದ ಕಡು ಬಡತನ ಎಲ್ಲರನ್ನ ಕಿತ್ತ ತಿಂತಾ ಇದೆ. ಇದೆಂಥ ವಿಧಿಯಾಟ ನೀವೇ ಹೇಳಿ. ವಿಧಿಯಾಟ ಹುಡುಗಾಟ, ಕೆತ್ತವನೆದೆಯಲ್ಲಿ ಬೆಂಕಿಯ ಊಟ, ಚಂದಿರನಿಲ್ಲದ ಕತ್ತಲೆಯಲ್ಲೇ ಕೈ ತೊಳಿತಾ ಇರೋ ಕುಟುಂಬದ ಹಿಂದೆ ಒಂದು ಕಹಿಯಾದ ಸತ್ಯವಿದೆ. ಅದೇನು ಅನ್ನೋದನ್ನ ತಿಳಿಯೋದಕ್ಕೂ ಮೊದಲು ಒಂದು ಸಣ್ಣ ಬ್ರೇಕ್.